ರೆಂಟು ಮನೆಯಲ್ಲಿ ಇರಲಿಲ್ಲ. ಆ ಟೈಮ್ನಲ್ಲಿ ಇಟಂಗಿ ಹೂಡಿ ಹಿಡ್ದಾಗಿನ ಕಟ್ಟಿಗೆ ಮುರಿದು ಸ್ಟಾರ್ಟಿಂಗ್ ರೊಟ್ಟಿ ಚಾಲೂ ಮಾಡಿದೆ. ದೇಶಪಾಂಡೆ ಫೌಂಡೇಶನಿಂದ ರೀ ಎಷ್ಟೋ ಕೆಲವೊಂದು ಪ್ರಾಡಕ್ಟ್ ಬಗ್ಗೆ ಕಲ್ತೀವಿ ನಾವು. ಒಂದು ಮಾರ್ಕೆಟಿಂಗಿಗೆ ಕೊಟ್ಟರು ನಮಗೆಲ್ಲ, ಅದರಿಂದ ಎಷ್ಟೋ ಸರಿ ನಮಗೆ ಲಾಭ ಆಗಿದೆ ಇವತ್ತು ದೇಶಪಾಂಡೆ ಫೌಂಡೇಶನಿಂದ. ಆದರೆ ಮನುಷ್ಯನಿಗೆ ಕಲಿಬೇಕು ಅನ್ನೋ ಒಂದು ಧೈರ್ಯ ಮನಸ್ಸಿರಬೇಕು. ಮಹಿಳೆ ತನ್ನ ಕುಟುಂಬದ ಎಲ್ಲರನ್ನ ಎಲ್ಲವನ್ನ ಸಮಾನಾಗಿ ಸರಿದೂಗಿಸಿಕೊಂಡು ಹೋಗ್ಬೇಕು. ಅದರಲ್ಲೂ ಗೃಹಿಣಿ ಮೇಲೆ 108 ಜವಾಬ್ದಾರಿಗಳಿರ್ತವೆ. ಈ ರೀತಿಯ ಜವಾಬ್ದಾರಿಗಳನ್ನ ನಿಭಾಯಿಸುತ್ತಾ ಸಣ್ಣದೊಂದು ಉದ್ಯಮ ಆರಂಭಿಸಿದ ಈ ಮಹಿಳೆ ಇವತ್ತು ತಮ್ಮ ಉತ್ಪನ್ನಗಳಿಗೆ ಇರುವ ಬೇಡಿಕೆಯನ್ನ ಪೂರೈಸಲಾಗದಷ್ಟು ಬೆಳೆದು ನಿಂತಿದ್ದಾರೆ. ನಿರೀಕ್ಷೆಗೂ ಮೀರಿ ಯಶಸ್ಸು ಪಡೆದ ಈ ಮಹಿಳೆಯ ಕಣ್ಣಲ್ಲಿ ಸಾರ್ಥಕತೆಯ ಭಾವ ಕಾಣ್ತಿದೆ. ಅವರೇ ಗೃಹ ತಿನಿಸುಗಳ ಉದ್ಯಮಿ ಶಾಂತಾ ರಾಜು ಯರಗುಪ್ಪಿ. ಕಳೆದ 22 ವರ್ಷಗಳಿಂದ ಧಾರವಾಡದ ಸಪ್ತಾಪುರದಲ್ಲಿ ಓಂ ಗೃಹ ಉದ್ಯೋಗ ನಡೆಸುತ್ತಿರುವ ಇವರು ಸುಮಾರು 30 ಹೆಚ್ಚು ವಿವಿಧ ತಿನಿಸುಗಳನ್ನ ತಯಾರಿಸ್ತಾರೆ. ಧಾರವಾಡದ ಅನೇಕ ಬೇಕರಿ, ಹೋಟೆಲ್ ಹಾಗೂ ಖಾನಾವಳಿಗಳಿಗೆ ಇವರು ತಮ್ಮ ಗೃಹ ಉತ್ಪನ್ನಗಳನ್ನ ಕಳುಹಿಸುತ್ತಾರೆ. ಜೊತೆಗೆ ಮದುವೆ, ಗೃಹ ಪ್ರವೇಶ ಹಾಗೂ ಇತರ ಸಮಾರಂಭಗಳಲ್ಲಿ ಇವರು ಮಾಡುವ ಗರಿ ಗರಿ ಚಕ್ಕುಲಿ ಹಾಗೂ ಶೇಂಗಾ ಹೋಳಿಗೆಗೆ ಎಲ್ಲಿಲ್ಲದ ಬೇಡಿಕೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಇವರ ತಿನಿಸುಗಳ ಸ್ವಾದ ಅನುಭವಿಸಿದ ಜನ ಇವರನ್ನ ಹುಡುಕಾಡಿಕೊಂಡು ಮನೆವರೆಗೂ ಬಂದು ತಮಗೆ ಬೇಕಾದ ಖಾದ್ಯವನ್ನ ಖರೀದಿಸ್ತಾರೆ. ಅಷ್ಟರ ಮಟ್ಟಿಗೆ ಫೇಮಸ್ ಆಗಿದ್ದಾರೆ ಓಂ ಗೃಹ ಉದ್ಯೋಗದ ಶಾಂತಕ್ಕ. ಇದೊಂದು ಕೆಲಸ ಚಲೋ ಮಾಡಬೇಕಂದ್ರೆ ಒಂದು ಪರಿಸ್ಥಿತಿ, ಮನೆಯವ್ರದ್ದು ಕೆಲಸ ಇತ್ತು, ಮೊದಲಕ್ಕೆ ಏನೂ ಜವಾಬ್ದಾರಿ ಇದ್ದಿದ್ದಿಲ್ಲ. 6 ಜೀವನ ನಡೆಸಿದ್ರೆ 6 ಕಷ್ಟ. ಮಕ್ಕಳು ಸಣ್ಣವರು, ಮಕ್ಕಳು ಎಜುಕೇಷನ್ ನೋಡಬೇಕು ಅಥವಾ ಹೊಟ್ಟೆ ನೋಡ್ಕೋಬೇಕು ಏನು ನೋಡಬೇಕು ಗೊತ್ತಾಗಲಿಲ್ಲ. ಅತ್ತೆಯವರು ಹಾರ್ಟ್ ಪೇಷಂಟು. ಕೆಲಸ ಚಲೋ ಮಾಡೋಕ್ಕಂದ್ರೆ ಏನು ಮಾಡಬೇಕು? ಈ ನಮ್ಮಂಥವ್ರು ಎದಕ್ಕೆ ಹೋಗ್ಬೇಕು? ನಮ್ಮಂಥ ಕಲ್ತಿದ್ದಕ್ಕೆ ಏನು ಕೊಡ್ತಾರೆ? ಇಲ್ಲ, ಯಾರೋ ನಮ್ಮ ಆತ್ಮೀಯರು ಅಂತ ನನ್ನ ತಮ್ಮನ ಫ್ರೆಂಡ್ಸು, ಇಲ್ಲ ಅಕ್ಕ ನೀ ರೊಟ್ಟಿಯರ ಮಾಡು ಮನೆಯಲ್ಲಿ ಕೂತ್ಕೊಂಡು ಅಂದಾಗ, ಸ್ಟಾರ್ಟಿಂಗ್ ವಿರೂಪಾಕ್ಷಿ ಹಿರೇಮಠ ಅಂತಂದು ಅವರು ನನಗೆ ಆಸರ ನಮಗೆ ಕೊಟ್ಟಿದ್ದು. 1 ಜೋಳ ತಂದು ಕೊಟ್ರು ಫಸ್ಟ್. ಅವರು ರೊಟ್ಟಿ ಒಂದು 2 ಇಟಂಗಿ ಹೊಡೆದೆ, ರೊಟ್ಟಿ ಬಡದೆ, ರೊಟ್ಟಿ ಬಡಿದು ಶ್ಯಾಂಪಲ್ ಕೊಟ್ಟೆ. ಶ್ಯಾಂಪಲ್ ಕೊಟ್ಟ ನಂತರ ಆಮೇಲೆ ಒಂದು 10 ಜೋಳದ ಹಿಟ್ಟಿಂದ ಹಾಕಿ ಸ್ಟಾರ್ಟಿಂಗ್ ಚಾಲೂ ಮಾಡಿದ್ವಿ. ಅವತ್ತಿನ ಪರಿಸ್ಥಿತಿ ನಮ್ಮದು ಏನಿತ್ತು ಅಂದರೆ, ಸಿಲಿಂಡ್ರ್ ಇದ್ರೆ ತೊಗೊಳಕ್ಕೆ ಇದು ಇದ್ದಿದ್ದಿಲ್ಲ, ಬಿಲ್ ಕಟ್ಟಲಿಲ್ಲ, ಕರೆಂಟ್ ಕಟ್ಟಲಿಲ್ಲ, ಕರೆಂಟ್ನ ಕಿತ್ಕೊಂಡು 1 ಕಿತ್ಕೊಂಡು ಹೋಗಿದ್ರು. ಕರೆಂಟು ಮನೆಯಲ್ಲಿ ಇರಲಿಲ್ಲ. ಆ ಟೈಮ್ನಲ್ಲಿ ಇಟಂಗಿ ಹೂಡಿ ಜೋಳ ಕಟ್ಗೆ ಹಿಂದೆ ಎಲ್ಲ ಕಟ್ಗೆಗಳನ್ನು ಗಿಡ್ದಾಗಿನ ಕಟ್ಗೆ ಮುರಿದು ಸ್ಟಾರ್ಟಿಂಗ್ ರೊಟ್ಟಿ ಚಾಲೂ ಮಾಡಿದ್ವಿ. ರೊಟ್ಟಿ ಚಾಲೂ ಮಾಡಿ ರೊಟ್ಟಿ ನಾನು 10 ರೊಟ್ಟಿ ಬಡ್ದಕ್ಕೇನೂ ಅಲ್ಲ, ನಾನು ಮಾಡ್ದಕ್ಕಿನೂ ಅಲ್ಲ ಫಸ್ಟ್. ಆದರೆ ಜೀವನ ಹೆಂಗೆ ಪಾಠ ಕಲಿಸ್ತತಿ ಮನುಷ್ಯನಿಗೆ ಅಂದರೆ, ಇಲ್ಲಪ್ಪ ಮಕ್ಕಳು ಉಪವಾಸ ಇರ್ತಾರೆ, ನಮ್ಮ ಮನೆ ನಡೆಸ್ಬೇಕು, ನಾವು ಏನಾದರೂ ಒಂದು ದಾರಿ ಹುಡುಕ್ಬೇಕು ಅಂದಾಗ 10 ಜೋಳದ ಹಿಟ್ಟು ಹಾಕ್ಸಿದೆ. ಮಾಡಿ 3 ಕೂಡಿ 350 ರೊಟ್ಟಿ ಮಾಡಿದೆ ನಾನು. 350 ರೊಟ್ಟಿ ಮಾಡಿ 10 ಜೋಳನ ಒಬ್ಬರು ತಂದು ಕೊಟ್ಟಿದ್ರು ನನಗೆ. ಅವ್ರಿಗೆ ಏನು ಮಾಡಿದೆ, ರೊಕ್ಕ ಕೊಡ್ಲಿಕ್ಕೆ ಆಗಲಿಲ್ಲ, 200 ರೊಟ್ಟಿ ಅವ್ರಿಗೆ ಕೊಟ್ಟೆ. ಅಂದರೆ ಅವ್ರು ರೊಕ್ಕ ಮುಟ್ಟಿಸಿದೆ. 150 ರೊಟ್ಟಿ ಲೆಕ್ಕ ಲಾಭ ಉಳಿತು ನಂದು. ಆವಾಗ ನಾ ತಿಳ್ಕೊಂಡೆ, ನಾ ಏನಾದರೂ ಒಂದು ಮಾಡಿದರೆ ನನ್ನ ಕೆಲಸ ಆಗ್ತದೆ ಇದು ಅಂದು. ರೊಟ್ಟಿನ ನಮ್ಮ ಮನೆಯವರು 900 ರೂಪಾಯಿ ಕೊಟ್ಟು ಒಂದು ಸೈಕಲ್ ತೊಗೊಂಡಿದ್ವಿ. ಇಡೀ ಧಾರವಾಡಕ್ಕೆ ಹೋಗಿ ಪ್ಯಾಕ್ ಮಾಡಿ ರೊಟ್ಟಿ ಕೊಟ್ಟು ಬರಾಕತ್ತಾರೆ. ಕಡೆಗೆ ಒಬ್ರು 10 ತೊಗೊಳ್ಳೋರು, ಒಬ್ರು 5 ತೊಗೊಳ್ಳೋರು, ಒಬ್ರು 9 ತೊಗೊಳ್ಳೋರು, ಎಲ್ಲರ ಮನೆಗೆ ಹೋಗಿ ನಮ್ಮ ಮನೆಯವ್ರು ನಾನು ಮಾಡಿಕೊಟ್ಟಂಗೆ ರೊಟ್ಟಿ ಕೊಟ್ಟು ಬರ್ತಿದ್ರು, ನನ್ನ ಮಕ್ಕಳು ಕೊಟ್ಟು ಬರೋರು. ಕಳೆದ 8 ವರ್ಷಗಳಿಂದ ಹುಬ್ಬಳ್ಳಿಯ ದೇಶಪಾಂಡೆ ಫೌಂಡೇಶನ್ ಸಣ್ಣ ಉದ್ದಿಮೆದಾರ ತರಬೇತಿ ಹಾಗೂ ಮಾರ್ಗದರ್ಶನ ಪಡೆದಿರುವ ಶಾಂತಾ ಅವರು ಮಾರುಕಟ್ಟೆ ತಂತ್ರಗಳನ್ನು ಕೂಡ ಕಲ್ತಿದ್ದಾರೆ. ಹಾಗೂ ಉದ್ಯಮಿಗಳ ಸಂತೆಯಲ್ಲಿ ಪಾಲ್ಗೊಂಡ ಅವರು ತಮ್ಮ ಶುಚಿ ರುಚಿ ಖಾದ್ಯಗಳನ್ನು ಮತ್ತಷ್ಟು ಜನರಿಗೆ ಪರಿಚಯಿಸಿದ್ದಾರೆ. ಹೀಗಾಗಿ ಅವರು ದೇಶಪಾಂಡೆ ಫೌಂಡೇಶನ್ಗೆ ವಿಶೇಷ ಥ್ಯಾಂಕ್ಸ್ ಹೇಳಿದ್ದಾರೆ. ಕಡಲೆಬೇಳೆ ಹೋಳಿಗೆ, ಹುರುಕಿ ಹೋಳಿಗೆ, ಕಾಯಿ ಹೋಳಿಗೆ, ಕರ್ಜಿಕಾಯಿ, ಟೊಮೆಟೊ ಚಕ್ಕುಲಿ, ಬೆಳ್ಳುಳ್ಳಿ ಖಾರ, ಬೇಸನ್ ಉಂಡಿ, ಶೇವ್ ಖಾರ ಚಿವಾಡ, ಸಜ್ಜಿ ರೊಟ್ಟಿ, ಅಕ್ಕಿ ಸಂಡಿಗೆ, ಸಾಬುದಾನಿ ಸಂಡಿಗೆ, ಖಾರ ಬುಂದಿ, ಕರಿದ ಮತ್ತು ಹುರಿದ ಅವಲಕ್ಕಿ, ವೆರೈಟಿ ವೆರೈಟಿ ಪುಡಿ ಚಟ್ನಿಗಳು ಹಾಗೂ ಹಬ್ಬಕ್ಕೆ ಮಾಡಲಾಗುವ ಬಗೆ ಬಗೆಯ ಉಂಡಿಗಳು ಇಲ್ಲಿ ಲಭ್ಯ. ಇಷ್ಟೆಲ್ಲಾ ರುಚಿಕರ ತಿನಿಸುಗಳನ್ನ ತಯಾರಿಸಿ ಮಾರಾಟ ಮಾಡುವ ಶಾಂತಮ್ಮನವರ ಕೈ ರುಚಿಗೆ
ಧಾರವಾಡ ಮಂದಿ ಫಿದಾಗಿದ್ದಾರೆ, ಹೀಗಾಗಿ ಅಂತಿಮವಾಗಿ ಗ್ರಾಹಕರೇ ನನ್ನ ಕೈ ಹಿಡಿದ್ರು ಅಂತಾರೆ ಶಾಂತಾ ಯರಗುಪ್ಪಿ. ಇವತ್ತವರು ನನ್ನ ಮಕ್ಕಳು ಕೂಡ ಇವತ್ತು ಅವ್ರ ಎಜುಕೇಷನ್ ಹೆಂಗೆ ಮಾಡ್ಕೊಂಡಾರ ಅಂದರೆ ಹಾಲು ಪೇಪರ್ ಹಾಕಿ ಎಜುಕೇಷನ್ ಮಾಡ್ಕೊಂಡಿದ್ದಾರೆ. ಮತ್ತವರು ಆಮೇಲೆ ಮನೆ ಮನೆಗೆ ರೊಟ್ಟಿ ಕೊಟ್ಟು ಬರೋರು, ಅಂಗಂಗಡಿ ರೊಟ್ಟಿ ಕೊಟ್ಟು ಬರೋರು, ಭಾಳ ಶ್ರಮ ಪಟ್ಟರು. ಮಕ್ಕಳು ಕೂಡ ಭಾಳ ಶ್ರಮ ಪಟ್ಟಾರ. ಇವತ್ತು ಒಬ್ಬನ KB ಇಂಜಿನಿಯರ್ ಆಗಿದ್ದಾನೆ, ಒಬ್ಬನ MSc ಅಗ್ರಿ ಕಲಿತು ಒಬ್ಬ ಪ್ರಾಡಕ್ಟ್ ಮ್ಯಾನೇಜರ್ ಆಗಿದ್ದಾನೆ. ಆದರೆ ಮನುಷ್ಯನಿಗೆ ಕಲಿಬೇಕು ಅನ್ನೋ ಒಂದು ಧೈರ್ಯ ಮನಸ್ಸಿರಬೇಕು. ಇಲ್ಲಪ್ಪ ನಾ ಇದ್ರ ಕಲಿಬಲ್ಲೆ, ನಾ ಮಾಡಬಲ್ಲೆ ಅನ್ನೋ ಮನಸ್ಸಿದ್ರೆ ಮಾತ್ರ ಏನಾದರೂ ಸಾಧನೆ ಮಾಡಲಿಕ್ಕಾಗ್ತದೆ. ಒಂದೊಂದೇ ಹುರಕ್ಕಿ ಹೋಳಿಗೆ, ಆಮೇಲೆ ಸಜ್ಕದ ಹೋಳಿಗೆ, ಕಲೆ ನಮ್ಮಲ್ಲಿ ಇರ್ತದೆ ಆದರೆ ಗೊತ್ತಿರೋದಿಲ್ಲ. ನಾವು ಏನಾದರೂ ಪ್ರಯತ್ನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಅದು ದೇಶಪಾಂಡೆ ಫೌಂಡೇಶನಿಂದ ರೀ ಎಷ್ಟೋ ಕೆಲವೊಂದು ಪ್ರಾಡಕ್ಟ್ ಬಗ್ಗೆ ಕಲ್ತೀವಿ ನಾವು. ನಮ್ಮನ್ನು ಕರೆದಿದ್ದರು ಅಲ್ಲಿಗೆ, ಹೋದ್ವಿ ಗಂಡ ಅಂತ ಹೋದ್ವಿ, ಇಡೀ ದಿವಸ ಮೀಟಿಂಗಿಗೆ ಅಟೆಂಡ್ ಆಗ್ತಿದ್ವಿ. ಅಟೆಂಡ್ ಆದಾಗ ಎಲ್ಲ ಕಡೆದ ಜನಗಳು ನಮ್ಮಂಗೆ ಬಂದಿದ್ದರು. ಬಂದು ಎಲ್ಲ ಪ್ರಾಡಕ್ಟ್ಗಳನ್ನು ಇದು ಆದಾಗ ಕೆಲವೊಂದು ಪ್ರಾಡಕ್ಟ್ ನಾವು ಹಿಂಗೆ ಮಾರಿದ್ರೆ ಹಿಂಗೆ ಆಗ್ತದೆ, ಮಾಡಿದ್ರೆ ಹಿಂಗೆ ಆಕತಿ ಅಂತ ಕಲ್ತೀವಿ. ಆಮೇಲೆ ಇದಕ್ಕಂತಂದು ಮಾರ್ಕೆಟಿಂಗಿಗೆ ಕೊಟ್ಟರು ನಮಗೆಲ್ಲ. ಅದರಿಂದ ಎಷ್ಟೋ ಸರಿ ನಮಗೆ ಲಾಭ ಆಗಿದೆ ಇವತ್ತು ದೇಶಪಾಂಡೆ ಫೌಂಡೇಶನಿಂದ. ದಳದೊಳಗೆ ಎಷ್ಟು ಕಡೆ ಇಟ್ಟಿದ್ದಾರೆ ಅಷ್ಟು ಕಡೆಯೂ ನಾವು ಮಾರ್ಕೆಟಿಂಗ್ ನಾವು ಮಾಡಿದ್ದೀವಿ. ನಮಗೆ ಭಾಳ ಉಪಯೋಗ ಆಗಿದೆ. ಆದರೆ ಅದು ಅವ್ರ ದೇಶಪಾಂಡೆ ಫೌಂಡೇಶನಿಂದ ನಾವು ಭಾಳ ಕಲ್ತಿದ್ದೇವೆ. ಈಗ ದೇಶಪಾಂಡೆ ಫೌಂಡೇಶನಿಂದ ಅದು ನಮ್ಮ ಪ್ರಾಡಕ್ಟಿಗೆ ಯಾವ್ಯಾವ ಲೈಸೆನ್ಸ್ಗಳು ಬೇಕು ಎಲ್ಲವನ್ನು ನಾವು ಅವರಿಂದನೇ ನಾವು ಮಾಡ್ಕೊಂಡಿದ್ದೇವೆ. ಇವತ್ತು ಯಾರೇ ಬಂದರೂ ಇವತ್ತು ನಾವು ರೈಟ್ ಇದ್ದೇವೆ. ಇವತ್ತು ಯಾರು ಬಂದರೂ ಏನಾರ ಎಲ್ಲದಕ್ಕೂ ನಮ್ಮ ಪ್ರಾಡಕ್ಟಿಗೆ ಏನು ಬೇಕು, ಯಾವ್ಯಾವ ಲೇಬರ್ದು ಲೈಸೆನ್ಸ್ ಆಯಿತು, ಫುಡ್ ಲೈಸೆನ್ಸ್ ಆಯಿತು, ಥ್ರೆಡ್ ಲೈಸೆನ್ಸ್ ಆಯಿತು, FICC ಆಯಿತು, ಎಲ್ಲ ಕೂಡ ನಾವು ದೇಶಪಾಂಡೆ ಫೌಂಡೇಶನಿಂದ ಅಂತ ಮಾಡಿಕೊಟ್ಟಿದ್ದೆ ಅವನ್ನೆಲ್ಲ. ನಾನು ಎಲ್ಲೋ ಕುಂತಿದ್ದೆ, ಎಲ್ಲೋ ಇದ್ದೆ, ನಾನು ನನ್ನಂಗೆ 4 ಜನ ಮುಂದೆ ಬರಬೇಕು, ಕಲಿಬೇಕು, ಮುಂದೆ ಬರಬೇಕು. ಇಲ್ಲಪ್ಪ ನಮಗೇನು ಗೊತ್ತಿಲ್ಲ, ನಮ್ಗೆ ಆಗೋದಿಲ್ಲ ಅಂತ ಕುಂತ್ರೆ ಏನೂ ಆಗೋದಿಲ್ಲ. ಹಾಗೆ ನಾನು 4 ಮಂದಿ ಮುಂದೆ ಹೋಗಿ ನನ್ನ ಅನುಭವ, ನಾನು ಮಾಡಿದ್ದ ಎಫರ್ಟು, ನಾವು ಮಾಡಿದ್ದ ಇದನ್ನು ನಾವು ಹೇಳಿ ನೀವು ಎಲ್ಲ ಮಾಡಿರಿ, ಧೈರ್ಯದಿಂದ ಮುಂದೆ ಹೋಗ್ರಿ. ಯಾವುದೇ ಉದ್ಯೋಗದಲ್ಲಿ ನಾವು ಶ್ರಮದಿಂದ ಮುಂದೆ ಹೋದರೆ ಯಾವುದಕ್ಕಾದರೂ ಫಲ ಇದೆ ಇವತ್ತು ಅನ್ನ. ಇದಕ್ಕೆ ನಾನು ಮುಂದೆ ಇರೋ ಗುರಿನೇ ಅದು, ನಂದು 4 ಜನರಿಗೆ ಜೀವನದ ದಾರಿ ಕೊಡಬೇಕು, ನಮ್ಮ ಕಲೆಗಳನ್ನು ಕಲಿಸ್ಬೇಕು, 4 ಮಂದಿಯನ್ನು ಮುಂದುವರಿಸಿ ಹೋಗ್ಬೇಕು. ಯಾಕಂದ್ರೆ ಎಷ್ಟೋ ಜನಗಳು ಏನಿಲ್ಲ ಅಂತ ಹಿಂದಿದ್ದಾರೆ. ಇವತ್ತು ನಾನು ಒಂದು ಟೈಮ್ನಲ್ಲಿ ಹಂಗೆ ಇದ್ದವಳು, ನಾನು ಹಂಗೆ ಇದ್ದವಳು. ಇವತ್ತು ಇಲ್ಲಿಗೆ ಬಂದಿದ್ದೇವೆ ಅಂದರೆ ನಮ್ಮಿಂದ ನಾವು ಬರಲಿಕ್ಕೆ ಆಗೋದಿಲ್ಲ. 4 ಜನ ಅನುಭವದಿಂದ ಬರ್ತೇವೆ, 4 ಕಡೆ ಹೋಗಿ ನೋಡಿದಾಗ ಕಲಿತೇವೆ. ಈ ಕೆಲವೊಂದು ಈಗ ಫೌಂಡೇಶನ್ ಇದರಿಂದ, ದೇಶಪಾಂಡೆ ಫೌಂಡೇಶನಿಂದ ಕೆಲವೊಂದು ಯಾವ ಜನಗಳು ಬಂದಿದ್ದರು ಅಂದರೆ ಎಲ್ಲ ಥರದ ಪ್ರಾಡಕ್ಟ್ ಜನಗಳು ಬಂದಿದ್ದರು ಅಲ್ಲಿ. ಇಲ್ಲ ಇವರಿಷ್ಟೆಲ್ಲ ಮಾಡ್ತಾರಲ್ಲ, ನಾವು ಇನ್ನೂ ಮಾಡಬೇಕು, ಮುಂದುವರಿಸ್ಬೇಕು. ಹಂಗೆ ಪ್ರಾಡಕ್ಟ್ ಬೆಳೆಸ್ತಾ ಬೆಳೆಸ್ತಾನೇ ಇರ್ತೇನೆ. ಸ್ವಲ್ಪ ಮಾಡ್ತೇವೆ, ಅದನ್ನು ಚಲೋ ಅನ್ನಿಸ್ದಾಗ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ. ಇದೆಲ್ಲದಕ್ಕೂ ಶಾಂತಕ್ಕನವರ ಪತಿ ರಾಜು ಯರಗುಪ್ಪಿ ಅವರು ಸಕಾರಾತ್ಮಕ ಸಾಥ್ ಕೊಟ್ಟಿದ್ದಾರೆ. ತಿನಿಸು ಮತ್ತಿತರ ಖಾದ್ಯಗಳ ತಯಾರಿಕೆಯಲ್ಲಿ ಪತ್ನಿಯ ಹೆಗಲಿಗೆ ಹೆಗಲು ಕೊಟ್ಟು ದುಡಿದಿದ್ದಾರೆ. ಶುಚಿ ರುಚಿ ಹಿತ ಆಹಾರ ಕೊಟ್ಟಿದ್ದರಿಂದ ಗ್ರಾಹಕರು ನಮ್ಮನ್ನ ಕೈಬಿಟ್ಟಿಲ್ಲ. ಅವರು ನಮ್ಮ ಮೇಲೆ ಇಟ್ಟಂತ ವಿಶ್ವಾಸವೇ ನಮಗೆ ಆಶೀರ್ವಾದ ಅಂತಾರೆ ಶಾಂತಾ ರಾಜು ಯರಗುಪ್ಪಿ ದಂಪತಿ. Powered by Public Next in collaboration with Deshpande Foundation. Download Public Next.